ಬಾರದಂಗ ಬಾಗಿಲಿ ಪಾಲ್ಗಡಲ ಸಿರಿದೆ ಬಾರದಂಗ ಬಾಗಿಲಿ ಪಾಲ್ಗಡಲ ಸಿರಿದೆ ಚಲುವ ಚಂದ್ರಿಕೆ ಚಂದ್ರ ಚಲುವ ಚಂದ್ರಿಕೆ ಅನುರಾಗದ ಅಲೆಯಲ್ಲಿ ಆನಂದವಿದೆ ಅನುರಾಗದ ಅಲೆಯಲ್ಲಿ ಆನಂದವಿದೆ ಬಾರೆ ನನ್ನ ಬಾಗಿಲಿ ಪಾಲ್ಗಡಲ ಸಿರಿದೆ ಹೃದಯ ಸುಮಹಾಸವ ತಳೆದೆ ನಿಂಗೊಲದಿಂದ ಆನಂದವ ಹೊಂದಿದೆ ಅನುರಾಗದಿಂದ ಗರಿಸಲಿಸ ಪಲಿಮಪ ಗರಿಸಲಿಸ ಗರಿಸಲಿಸ ಪಲಿಮಪ ಗರಿಸಲಿಸ
ಮನಿ ಸಗಮ ಸುಮಹಾಸವ ತಳದಿ ನಿನ್ನೊಲವಿಂದ ಆನಂದವ ಒಂದಿದೆ ಅನುರಾಗದಿಂದ ಬಲು ಮೋಹಗೊಂಡೆ ಚೆಲುವ ಸಿರಿಯ ಕಂಡು ಬಲು ಮೋಹಗೊಂಡೆ ಚೆಲುವ ಸಿರಿಯ ಕಂಡು ಧನ್ಯನಾದೆ ಮಾನ್ಯನಾದೆ ಭಾಗ್ಯವಂತನಾದೆ ಧನ್ಯನಾದೆ ಮಾನ್ಯನಾದೆ ಭಾಗ್ಯವಂತನಾದೆ ಬಾರೆ ನನ್ನ ಭಾಗ್ಯದಿ ಶ್ರೀಲಕ್ಷ್ಮಿಯೇ ಪಾಲ್ಗಡಲ ಸಿರಿದೆ ಹೃದಯ ರಾಣಿಯೇ ಸವಿ ನುಡಿಯು ಪ್ರೇಮ ಗಾನವೋ ನಿತ್ಯ ನಿನ್ನ ಒಲವೆ ನನ್ನ ಪ್ರೇಮ ಪೂಜೆಯೋ ಗರಿಸನಿಸ ಪರಿಮಪ ಗರಿಸನಿಸ ಗರಿಸನಿಸ ಪರಿಮಪ ಗರಿಸನಿಸ ಗಮನಿಗ ಸರಿ ನಿಸ ನಿಸನಿದ ಮನಿ ಸಗಮಪ ನಿತ್ಯ ನಿನ್ನ ಸವಿ ನುಡಿಯು ಪ್ರೇಮ ಗಾನವೋ ನಿತ್ಯ ನಿನ್ನ ಒಲವೆ ನನ್ನ ಪ್ರೇಮ ಪೂಜೆಯೋ ಆಲಿಂಗನವೇ ಪರಮಹಾರಾಧನೆಯೋ ಆಲಿಂಗನವೇ ಪರಮ ಆರಾಧನೆಯೋ ಪದ್ಮಾವತಿ ಪದ್ಮಪ್ರಿಯೆ ಹೃದಯ ರಾಗಿಣಿ ಪದ್ಮಾವತಿ ಪದ್ಮಪ್ರಿಯೆ ಹೃದಯ ರಾಗಿಣಿ ಬಾರೆ ನನ್ನ ಭಾಗ್ಯದಿ ಶ್ರೀಲಕ್ಷ್ಮಿಯೇ ಪಾರ್ಗಡಲ ಸಿರಿದೆ ಹೃದಯ ರಾಣಿಯೇ ಚಂದ್ರ ಸೋದರಿಯೇ ಚೆಲುವ ಚಂದ್ರಿಕೆ ಚಂದ್ರ ಸೋದರಿಯೇ ಚೆಲುವ ಚಂದ್ರಿಕೆ ಅನುರಾಗದ ಹಲೆಯಲ್ಲಿ ಆನಂದವಿದೆ ಅನುರಾಗದ ಹಲೆಯಲ್ಲಿ ಆನಂದವಿದೆ ಬಾರೆ ನನ್ನ ಭಾಗ್ಯವಿದೆ ಪಾಲ್ಗಡಲ ಸಿರಿದೆ ಹೃದಯ ರಾಣಿಯೇ ಹೃದಯ ರಾಣಿಯೇ ಹೃದಯ ರಾಣಿಯೇ ದೇವಿ ಸ್ವಾಮಿ ಕ್ಷಣಕಾಲ ಪಗಡೆ ಆಟ ಆಡೋಣ ಬಾಬಾ ಹಾಗೆ ಆಗಲಿ ಬನ್ನಿರಿ ಅಲ್ಲೇನ ನೋಡಿದೀಯಾ ನನ್ನ ಕಾಯಿಯೇ ಹಣ್ಣಾಯಿತು ನೀನು ನನಗೆ ಸೋತಿರುವೆ ಪ್ರಾಣೇಶ್ವರ ಮೊದಲು ನನ್ನ ಸೌಂದರ್ಯಕ್ಕೆ ನಾವು ಸೋತ ಮೇಲಲ್ಲವೇ ಈ ಆಟದಲ್ಲಿ ನಾನು ನಿಮಗೆ ಸೋತಿರುವುದು ನಿಜ ಮೊದಲು ನಾನು ನಿನ್ನ ಸೌಂದರ್ಯಕ್ಕೆ ಸೋತಿರುವೆನು ನೀನು ಆಟದಲ್ಲಿ ಜಯಿಸಿದ್ದರೆ ನಾನು ನಿನ್ನ ಸೌಂದರ್ಯಕ್ಕೆ ಸೋತಂತಾಗುತ್ತಿತ್ತು ಈ ನಿನ್ನ ಸೌಂದರ್ಯಕ್ಕೆ ತಕ್ಕ ಕುಶಲತೆಯು ನಿನ್ನಲ್ಲಿಲ್ಲವೆಂದು ಸ್ಪಷ್ಟವಾಯಿತು ಈ ನಿನ್ನ ಸೇವಾಭಾವದಿಂದ ಸಂತೃಪ್ತನಾಗಿರುವೆ ದೇವಿ ಸ್ವಾಮಿ ಏನಾದರೂ ಬಯಕೆಗಳಿದ್ದರೆ ನನ್ನ ಬಳಿ ಹೇಳಿಕೊಳ್ಳಬಹುದಲ್ಲ ಜಗತ್ತಿನಲ್ಲಿ ಪಾವನರಾದ ನಿಮ್ಮ ಪಾದ ಸೇವೆಯನ್ನು ಸದಾ ಕಾಲದಲ್ಲಿಯೂ ಮಾಡಬೇಕೆಂಬುದೇ ನನ್ನ ಇಚ್ಛೆ ದಯಮಾಡಿ ಅದನ್ನು ಕರುಣಿಸಬೇಕು ತಥಾಸ್ತು ಸುಂದರಿಯೇ ಎಂದೇವಿ ಒಲುಮೆಯ ಪ್ರಿಯತಮಳೆ ಎಂದೇವಿ ಚೆಲುವಿನ ಸುಂದರಿಯೇ ಎಂದೇವಿ ಒಲುಮೆಯ ಪ್ರಿಯತಮಳೆ ಎಂದೇವಿ ಚೆಲುವಿನ ಸುಂದರಿಯೇ
ತೋರುತ್ತ ಹಾಡುತ್ತ ನಲಿಯುತ್ತ ನೀ ಬಾರೆ ಕೋಮಲೆ ನಿನ್ನಯ ಅಂದದಿ ಮುಖವನ್ನು ತೋರುತ್ತ ಹಾಡುತ್ತ ನಲಿಯುತ್ತ ನೀ ಬಾರೆ ಬಾಬಾ ಪ್ರಿಯಳೆ ಮೋದವ ಬೀರುತ್ತ ಬಾಬಾ ಪ್ರಿಯಳೆ ಮೋದವ ಬೀರುತ್ತ ಅಂದದಿ ಚಂದದಿ ನಲಿಯುತ ಬಾರೆ ಅಂದದಿ ಚಂದದಿ ನಲಿಯುತ ಬಾರೆ ಚೆಲುವಿನ ಸುಂದರಿಯೇ ಎಂದೇವಿ ಒಲುಮೆಯ ಪ್ರಿಯತಮಳೆ ಎಂದೇವಿ ಚೆಲುವಿನ ಸುಂದರಿಯೇ ಪಾವಭಂಗಿಯೋಳು ಕುಣಿಯುತ್ತ ನೀ ಬಾರೆ ಗೆಜ್ಜೆಯನಾದಗೆ ಗೆಜ್ಜೆಯ ನೀಡುತ್ತ ಭಾವಭಂಗಿಯೋಳು ಕುಣಿಯುತ್ತ ನೀ ಬಾರೆ ಬಾಬಾ ಪ್ರಿಯಳೆ ಮೋದವ ಬೀರುತ್ತ ಬಾಬಾ ಪ್ರಿಯಳೆ ಮೋದವ ಬೀರುತ್ತ ಅಂದದಿ ಚಂದದಿ ನಲಿಯುತ ಬಾರೆ ಅಂದದಿ ಚಂದದಿ ನಲಿಯುತ ಬಾರೆ ಚೆಲುವಿನ ಸುಂದರಿಯೇ ಎಂದೇವಿ ಒಲುಮೆಯ ಪ್ರಿಯತಮಳೆ ಎಂದೇವಿ ಚೆಲುವಿನ ಸುಂದರಿಯೇ ದೇವಿ ಏನೋ ನಾದವಾಗುತ್ತಿದೆಯಲ್ಲ ಅತ್ತ ನೋಡಿ ಸ್ವಾಮಿ ನಾರದ ಮಹಾತ್ಮರು ಇತ್ತಲೇ ಬರುತ್ತಿರುವರು ಬರಲಿ ಬಹಳ ಸಂತೋಷ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ
ನಾರಾಯಣ ನಾರಾಯಣ. ಚಕ್ರ ಗದಾಧರ ಶೋಭಿತ ಶುಭಕರ ಮಣಿಗಣ ಭೂಷಿತ ಪರಮ ಕೃಪಾಕರ. ಚಕ್ರ ಗದಾಧರ ಶೋಭಿತ ಶುಭಕರ ಮಣಿಗಣ ಭೂಷಿತ ಪರಮ ಕೃಪಾಕರ ಮುನಿಜನ ವಂದಿತ. ನಾರಾಯಣ ಮುನಿಜನ ವಂದಿತ ಶ್ರೀಕರ ಶುಭಕರ ಮುನಿಜನ ವಂದಿತ ಶ್ರೀಕರ ಶುಭಕರ ಕರುಣಾಕರ ಅಭಯಂಕರ ದೇವದಯ ಸಾಗರ. ಕರುಣಾಕರ ಅಭಯಂಕರ ದೇವದಯ ಸಾಗರ. ನಾರಾಯಣ ಲಕ್ಷ್ಮೀ ನಾರಾಯಣ ಕರುಣಾಭರಣ ಶ್ರೀಶೇಷ ಶಯನ. ಕರುಣಾಭರಣ ಶ್ರೀಶೇಷ ಶಯನ. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಲಕ್ಷ್ಮೀನಾರಾಯಣರಿಗೆ ನಮಸ್ಕರಿಸುವೆನು. ನಾರದ, ನಿನಗೆ ಮಂಗಳವಾಗಲಿ. ಈ ಪೀಠಸೀನನಾಗು. ಆಗಬಹುದು ಪರಮಾತ್ಮ. ನಾರದ, ಎಲ್ಲಿಂದ ನಿನ್ನ ಆಗಮನ? ಪರಮಾತ್ಮ, ಎಲ್ಲ ಲೋಕಗಳನ್ನು ಸಂಚರಿಸಿ ನಿನ್ನ ದರ್ಶನಕ್ಕಾಗಿ ಬಂದಿರುವೆನು. ನಾರದ, ನೀನು ಸಂಚರಿಸಿದ ಲೋಕದಲ್ಲಿ ವಿಶೇಷವೇನಾದರೂ ಇದ್ದರೆ ಅದನ್ನು ಇಲ್ಲಿ ತಿಳಿಸುವನಾಗು. ವಿಶೇಷವೇನು ಮಾತೆ? ವೇದವತಿ ಅರಸನಾದ ದಕ್ಷ ಬ್ರಹ್ಮನು ಪರಮೇಶ್ವರನನ್ನು ತಪಸ್ಸಿನಲ್ಲಿ ಮೆಚ್ಚಿಸಿ ಸಾವಿರಾರು ಪುತ್ರಿಯರನ್ನು ಪಡೆದು ಅವರುಗಳನ್ನು ಸಕಲ ಸುರಗಂಧರ್ವರಿಗೆ ವಿವಾಹ ಮಾಡಬೇಕೆಂದು ದಕ್ಷ ಲೋಕದಲ್ಲಿ ಕಲ್ಯಾಣ ಮಂಟಪವನ್ನು ಬಹಳ ವೈಭವದಿಂದ ರಣಿ ಮಾಡುತ್ತಿರುವನು. ಅಲ್ಲಿಗೆ ತಮ್ಮ ಆಗಮನವು ಇರುವುದಲ್ಲ? ನಿಜ ನಾರದ, ದಕ್ಷಪತಿಯಿಂದ ನನಗೂ ಕರೆ ಬಂದಿರುವುದು. ಕೈಲಾಸಪತಿಯಾದ ಪರಶುವನ್ನು ಅಲ್ಲಿಗೆ ದಯಮಾಡಿಸುವನು. ಹೌದು ನಾರದ, ಆ ದಕ್ಷ ಬ್ರಹ್ಮನು ತನ್ನ ಸುತಿಯರ ಕಲ್ಯಾಣವನ್ನು ಅಷ್ಟೊಂದು ವೈಭೋಗದಿಂದ ನಡೆಸುವಾಗ ನಮ್ಮ ದಾಮೋದರನು ಅಲ್ಲಿಗೆ ಹೋಗದಿರಲು ಸಾಧ್ಯವೇ? ನಿಜ ಮಾತೆ. ಕೈಲಾಸಪತಿಯಾದ ಪರಶಿವನು ಆಗಮಿಸುವಾಗ ನಮ್ಮ ಜನಾರ್ದನನನ್ನು ಬಾರದಿರುವನೆ? ನಾರದ, ದಕ್ಷಪತಿಯ ಕಿರಿಯ ಮಗಳಾದ ಸತಿಯನ್ನು ಪರಶುವನಿಗೆ ಕೊಡಲು ನಿಶ್ಚಯಿಸಿರುವನು. ಆದ್ದರಿಂದ ಆ ಕಲ್ಯಾಣ ವೈಭವವನ್ನು ನಾನು ನೋಡಬಾರದೇ ನಾರದ? ಹೌದು ಪರಮಾತ್ಮ, ಆ ಕಲ್ಯಾಣದ ವೈಭವವನ್ನು ನೋಡಲು ನನಗೂ ಸಹ ಕುತೂಹಲವಿರುವುದು. ಆದ್ದರಿಂದ ನಾನಿನ್ನು ಹೊರಡಲು ಅನುಮತಿಯನ್ನು ಕರುಣಿಸು ಪರಮಾತ್ಮ. ಹೋಗಿ ಬಾ ನಾರದ, ನಿನಗೆ ಶುಭವಾಗಲಿ. ಎಲ್ಲ ನೀನೇ, ಎಲ್ಲವೂ ನೀನೇ, ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣ ನೀನೇ. ಎಲ್ಲ ನೀನೇ, ಎಲ್ಲವೂ ನೀನೇ, ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣ ನೀನೇ. ಅಗಣಿತ ಮಹಿಮನೆ ಅಗಣಿತ ಮಹಿಮನೆ ಜಗದೋದ್ಧಾರನೆ. ಅಗಣಿತ ಮಹಿಮನೆ ಜಗದೋದ್ಧಾರನೆ. ತನುಜಾರಿಯ ತರಣೀಸನೆ ದೇವದಯ ಸಾಗರ. ತನುಜಾರಿಯ ತರಣೀಸನೆ ದೇವದಯ ಸಾಗರ. ನಾರಾಯಣ ಲಕ್ಷ್ಮೀ ನಾರಾಯಣ ಕರುಣಾಭರಣ ಶ್ರೀಶೇಷ ಶಯನ. ಕರುಣಾಭರಣ ಶ್ರೀಶೇಷ ಶಯನ. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ.
ಪರಮಾತ್ಮ, ತಾವು ದಕ್ಷ ಲೋಕಕ್ಕೆ ಯಾವಾಗ ದಯ ಮಾಡಿಸುವಿರಿ? ಲಕ್ಷ್ಮಿ, ಇನ್ನು ತಡಬೇಕೆ? ಶುಭ ಕಾರ್ಯದ ಶುಭ ಪ್ರಯಾಣವನ್ನು ಶುಭ ಗಳಿಗೆಯಲ್ಲಿ ಸಿದ್ಧಗೊಳಿಸಿ ಹೊರಡಬೇಕಾಗಿರುವುದು. ಸ್ವಾಮಿ, ರವಿ, ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಹಾಡುವ ಗಂಧದಲ್ಲಿ ಈ ಪ್ರೇಮ ರಾಗದಲ್ಲಿ ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಹಾಡುವ ಗಂಧದಲ್ಲಿ ಈ ಪ್ರೇಮ ರಾಗದಲ್ಲಿ ನಿನ್ನನ್ನು ಕಂಡ ದಿನವೇ ನಾ ಸೋತು ಹೋದೆ. ಪಾಲ್ಗಡಲ ಕಣ್ಣೆ ನಿನ್ನ ಮನಸಾರೆ ಒರೆಸಿದೆನೋ. ನಿನ್ನನ್ನು ಕಂಡ ದಿನವೇ ನಾ ಸೋತು ಹೋದೆ. ಪಾಲ್ಗಡಲ ಕಣ್ಣೆ ನಿನ್ನ ಮನಸಾರೆ ಒರೆಸಿದೆನು. ಬಾಬಾರೆ ಬಾಮೆಯೇ ಶ್ರೀಹರಿಯ ವಲ್ಲಭೆಯೇ. ಬಾಬಾರೆ ಬಾಮೆಯೇ ಶ್ರೀಹರಿಯ ವಲ್ಲಭೆಯೇ. ಆನಂದವಾ ನೀಡುವ ಆ ಆ ಆ ದೇವಿ ಆ ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಆಡುವ ಗಂಧದಲ್ಲಿ ಈ ಪ್ರೇಮ ರಾಗದಲ್ಲಿ. ನಿನ್ನಾಸೆಯಂತೆ ನೀಡುವೆನು ನಾ ವರವ. ನನ್ನಾಸೆಯಂತೆ ನೀಡುವೆಯ ನಿನ್ನೊಲವ. ನಿನ್ನಾಸೆಯಂತೆಯೇ ನೀಡುವೆನು ನಾ ವರವ. ನನ್ನಾಸೆಯಂತೆಯೇ ನೀಡುವೆಯ ನಿನ್ನೊಲವ. ಬಾಬಾರೆ ಬಾಮೆಯೇ ಶ್ರೀಹರಿಯ ವಲ್ಲಭೆಯೇ. ಬಾಬಾರೆ ಬಾಮೆಯೇ ಶ್ರೀಹರಿಯ ವಲ್ಲಭೆಯೇ. ಆನಂದವ ನೀಡುವ ಆ ಆ ಆ ದೇವಿ ಸ್ವಾಮಿ, ಆ ಬಾಬಾರ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಆಡುವ ಗಂಧದಲ್ಲಿ ಈ ಪ್ರೇಮ ರಾಗದಲ್ಲಿ ಈ ಪ್ರೇಮ ರಾಗದಲ್ಲಿ ಈ ಪ್ರೇಮ ರಾಗದಲ್ಲಿ. ನಾನೇ ಭಾಗ್ಯವತಿ.
ಸ್ಥಾಣುವಿಂದ ಜಗವೆಲ್ಲ ಮಾನವ ನವ ನೋಡನೆ ಸ್ಥಾಣುವಿಂದ ಜಗವೆಲ್ಲ ಮಾನವ ನೀನು ನಿನ್ನ ಮನವನ್ನು ತೆರೆದು ನೀನು ನಿನ್ನ ಮನವನ್ನು ತೆರೆದು ಆನದಿಂದ ಕಾಣು ಶಿವನ ಜ್ಞಾನದಿಂದ ಜ್ಞಾನ ಜ್ಯೋತಿಯು ತಾನಾಗಿ ಕಾಣ್ಬೋದು ಮಾನಸದಿ ಮಾನವ ನೋಡು ನೀ ಸ್ಥಾಣುವಿಂದ ಜಗವೆಲ್ಲ ಮಾನವ ದಕ್ಷ ಲೋಕದ ವೈಭವವನ್ನು ಏನೆಂದು ಹೇಳಲಿ. ಎಷ್ಟಾದರೂ ನವಬ್ರಹ್ಮರುಗಳ ಅಧಿನಾಯಕ ಅಲ್ಲದೆ ರೋಹಿಣಿ ಸತಿಯರೇ ಮೊದಲಾದ ಸಾವಿರಾರು ಹೆಣ್ಣು ಮಕ್ಕಳನ್ನು ಪ್ರತಿಯೊಬ್ಬ ದೇವತೆಗೂ ಕೊಟ್ಟು ವಿವಾಹ ಮಾಡಬೇಕೆಂದು ಕಲ್ಯಾಣ ಮಂಟಪವನ್ನು ನಿರ್ಮಿಸಿರುವನು. ಆ ದಕ್ಷ ಸುತೆಯರ ಕಲ್ಯಾಣಕ್ಕೆ ಸಹಾಯಕನಾಗುವೆನು. ಅದು ದಕ್ಷ ಬ್ರಹ್ಮನ ಸಹಮಿತ್ರನಾದ ಜಾಲಬ್ರಹ್ಮನು ಇತ್ತಲೇ ಲೋಕದ ವೈಭವ ನೋಡಿ ಪರಿಪರಿವಿಧದಲ್ಲಿ ಸಿಲುಕುತ್ತಲೇ ಹೇಳು ಲೋಕದ ವೈಭವ ನೋಡಿ ಪರಿಪರಿವಿಧದಲ್ಲಿ ಸಿಲುಕುತ್ತಲೇ ಹೇಳು ಸುರರು ಅವರು ಸೇರುತ್ತಲೇ ಹೇಳು ಸುರರು ಅವರು ಸೇರುತ್ತಲೇ ಹೇಳು ತಗದಾಗಿದ್ದ ಮೇಲೆ ಜಗತ್ತೇ ಜಗತ್ತೇ ತಗದಾಗಿದ್ದ ಮೇಲೆ ಜಗತ್ತೇ ತಗದಾಗಿದ್ದ ಮೇಲೆ ಜಗತ್ತೇ ತಗದಾಗಿದ್ದ ಮೇಲೆ ಜಗತ್ತೇ ಮಹಾತ್ಮರಿಗೆ ನಮಸ್ಕರಿಸುವೆನು. ಜಾಲಬ್ರಹ್ಮ ನಿನಗೆ ಮಂಗಳವಾಗಲಿ. ದೇವ ಎಲ್ಲಿಗೆ ದೇವ ಮಾಡಿಸುತ್ತಿರುವರೇ? ಸುರಗಂಧರ್ವರ ಆದಿ ದೈವನು ರಾಜರಾಜೇಶ್ವರನು ವಿಭೂತಿ ಪಂಜರನಾದ ಪರಮೇಶ್ವರನು ಸಾಮಾನ್ಯ ವೇಷಧಾರಿಯಾಗಿ ದಕ್ಷ ಸುತೆಯರ ವಿವಾಹಕ್ಕೆ ಆಗಮಿಸುತ್ತಿರುವನು. ಅಲ್ಲಿಗೆ ಸಹ ನಾನು ಹೋಗುತ್ತಿರುವೆನು. ಬಹಳ ಸಂತೋಷ. ದೇವತೆಗಳು ದಕ್ಷಸುತಿರಿ ವಿವಾಹ ಮಂಟಪಕ್ಕೆ ತಾವಾಗಿಯೇ ನೆರೆಯುತ್ತಿರುವರು. ಇದೊಂದು ದಕ್ಷ ಲೋಕದ ಸೌಭಾಗ್ಯ. ಜಾಲಬ್ರಹ್ಮ ನೀನು ದಕ್ಷ ಬ್ರಹ್ಮನ ಸೇನಾನಿ. ಕೇಳು, ಆ ದಕ್ಷ ಬ್ರಹ್ಮನ ಪರಾಕ್ರಮಕ್ಕೆ ಎದರಿ ದೇವತೆಗಳು ತಾವಾಗೆ ಬರುತ್ತಿಲ್ಲ. ಆ ಪರಮೇಶ್ವರನ ದಿವ್ಯ ಸಂದರ್ಶನಕ್ಕಾಗಿ ಬರುವರು. ಹಾಗಾದರೆ ದಕ್ಷ ಜಾತಿಯರ ಕಲ್ಯಾಣಕ್ಕಾಗಿ ಬರುವುದಿಲ್ಲವೇ? ಆ ಪರಮೇಶ್ವರನು ನೋಡಿದ ಮೇಲೆ ಕಲ್ಯಾಣವೇನು? ಅನೇಕ ಸುಖ ಸಂಪತ್ತುಗಳು ಪ್ರವಾಹದ ಹೊಳೆಯಂತೆ ತಾವಾಗಿ ಏರಿದು ಮುಂಗಾಣುವವು. ಏನು ದೇವಲೋಕದಲ್ಲಿ ಅಕ್ಷರಿತ ಪುತ್ರರು ಹಾಗನ್ನಬಾರದು ಜಾಲಬ್ರಹ್ಮ. ಒಂದು ಕಡೆ ಶಿವ ಧ್ಯಾನ, ಮತ್ತೊಂದು ಕಡೆ ಮತ್ತೊಂದು ಧ್ಯಾನವನ್ನು ಮಾಡಬಾರದು. ಅದು ರಾಜಸಿಂದ ಕೂಡಿದ ಅಹಂಕಾರವಾಗುವುದು. ಆ ಪೌರುಷವು ವಿಧಿಗೆ ಅಧೀನವಾಗಿರುವುದು. ಆ ವಿಧಿಯನ್ನು ಗೆಲ್ಲಬಹುದು. ಅದೊಂದು ಸಾಧ್ಯವಿಲ್ಲದ ಮಾತು ಜಾಲಬ್ರಹ್ಮ. ನಡೆ, ಕಾಲತೀತವಾಯಿತು. ನಾವಿನ್ನು ಕಲ್ಯಾಣ ಮಂಟಪಕ್ಕೆ ಹೋಗೋಣ. ಆಗಬಹುದು.
ತಕ್ಕ ಲೋಕದ ವೈಭವ ನೋಡಿ ಪರಿಪರಿವಿನದಲ್ಲಿ ಮಿನುಗುತ್ತಲಿಯದು ತಕ್ಕ ಲೋಕದ ವೈಭವ ನೋಡಿ ಪರಿಪರಿವಿನದಲ್ಲಿ ಮಿನುಗುತ್ತಲಿಯದು ಸುರರು ಮರುತವು ಸೇರುತ್ತಲಿಯರು ಸುರರು ಮರುತವು ಸೇರುತ್ತಲಿಯರು ಜಗತ್ತೇ ತಗದಗಿದ ಮೇಲೆ ಜಗತ್ತೇ ಜಗತ್ತೇ ತಗದಗಿದ ಮೇಲೆ ಜಗತ್ತೇ ತಗದಗಿದ ಮೇಲೆ ಜಗತ್ತೇ ತಗದಗಿದ ಮೇಲೆ ಜಗತ್ತೇ. ಹೇ ಪರಮಾತ್ಮ, ಏನಪ್ಪ ನಿನ್ನ ಲೀಲೆ? ಗೌರೀಶ ಶಿವರಾತ್ರೇಶ ಹೊರೆಯು ಪಾಪ ವಿನಾಶ ಈಶ ಜಯ ಜಯ ಜಗದೀಶ ಜಯ ಪರಮೇಶ ಜಪಿಸಲು ನಿನ್ನ ನಾಮ ಪರಮ ಸಂತೋಷ ರಜತಾದ್ರಿವಾಸ ಹರ ಮಹದೇವ ಪರಮೇಶ ಶಿವ ಮಹದೇವ ಗೌರೀಶ ಪರಮೇಶ ತಂದೆಯು ನೀನೇ ತಾಯಿಯು ನೀನೇ ನಂಬಿದ ಭಗುತರ ಬಂದು ನೀನೇ ತಂದೆಯು ನೀನೇ ತಾಯಿಯು ನೀನೇ ನಂಬಿದ ಭಗುತರ ಬಂದು ನೀನೇ ಸುಂದರ ನಯನ ಚಂದಿರ ವದನ ಸಲಹೋ ಪಾರ್ವತಿ ರಮಣ ಸುಂದರ ನಯನ ಚಂದಿರ ವದನ ಸಲಹೋ ಪಾರ್ವತಿ ರಮಣ ತೋರು ಪಾವನ ಚರಣ ಸ್ವಾಮಿ ಜಯ ಜಯ ಜಗದೀಶ ಜಯ ಪರಮೇಶ ಜಪಿಸಲು ನಿನ್ನ ನಾಮ ಪರಮ ಸಂತೋಷ ರಜತಾದ್ರಿವಾಸ ಹರ ಮಹದೇವ ಪರಮೇಶ ಶಿವ ಮಹದೇವ ಗೌರೀಶ ಪರಮೇಶ ಭಗವತನ ಮೇಲೆ ಏನಿ ಕೋಪ ಕರಗದು ಇನ್ನು ನಾ ಮಾಡಿದ ಪಾಪ ಭಗವತನ ಮೇಲೆ ಏನಿ ಕೋಪ ಕರಗದು ಇನ್ನು ನಾ ಮಾಡಿದ ಪಾಪ ನಿನ್ನನ್ನು ಕಾಣದ ಕಣ್ಣುಗಳೇ ನಿನ್ನನ್ನು ಕಾಣದ ಕಣ್ಣುಗಳೇ ಪೂಜಿಸದ ಕೈಗಳಿನ್ನೇಗೆ ವ್ಯರ್ಥದ ಜನ್ಮವಿದೇಕೆ ಸ್ವಾಮಿ ಜಯ ಜಯ ಜಗದೀಶ ಜಯ ಪರಮೇಶ ಜಪಿಸಲು
ಶತಾದ್ರಿವಾಸ ಹರ ಮಗದೇವ ಜಯ ಪರಮೇಶ ಶಿವ ಮಗದೇವ ಪರಮೇಶ ಇದು ಸುಬೋ ದಯ ದಿವಸ ಆ ಆ ಆ ದಧಿಸುದ ಕರರಿಂದ ಮೆರೆಯುತ್ತಿದೆ ಮಂಗಳ ನಿವಾಸ ಆ, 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 ಆ. ಮಧುವಣಿಗರನು ನೋಡುವೆನು ಮಧುವಣಿಗರನು ನೋಡುವೆನು ಆ ಆ ಆ ಮಧುವಣಿಗರನು ನೋಡುವೆನು ಮುಧೋಧಿಂ ಬೆಳಗಲಿದೆ ಕಲ್ಯಾಣ ದಕ್ಷ ಲೋಕದಲ್ಲಿ ಆ, ಆ, ಆ. ದಕ್ಷ ಬ್ರಹ್ಮ, ನಿನ್ನ ಸುತೆಯರ ಮನೋರಥ ಎಂಬ ತಂಗಾಳಿಯು ಈ ಕಲ್ಯಾಣ ಮಂಟಪದ ಸ್ವಸ್ತಿ ವಾಚಕವನ್ನು ಎಚ್ಚರಿಸುತ್ತಿದೆ. ಆದ್ದರಿಂದ ನೀನು ಮಾಡುವ ಕನ್ಯಾದಾನದಿಂದ ಅನೇಕ ಫಲಗಳನ್ನು ಪಡೆದು ಸುಖವಾಗಿ ಬಾಳು. ಕಲ್ಯಾಣವಾಯಿತು ಈ ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರಿಗಳಾದ ತಮ್ಮ ದರ್ಶನದಿಂದ. ವಟದೇವ, ನಿಮ್ಮ ಆಗಮನದಿಂದ ನನ್ನ ಪುತ್ರರ ವಿವಾಹ ಮಂಟಪವು ಪವಿತ್ರವಾಯಿತು. ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷ ಬ್ರಹ್ಮ. ಅನೇಕ ಚಿನ್ನದ ಗೊಂಬೆಗಳನ್ನು ಮಾಡಿದ ವಿಶ್ವಕರ್ಮ ದೇವನು ಅವುಗಳನ್ನು ಕೂಡಿಟ್ಟ ದಿವ್ಯ ಕಲಾಮಂದಿರದಂತೆ ಕಾಣುತ್ತಿರುವುದು ಈ ನಿನ್ನ ಸುತೆಯರ ಕಲ್ಯಾಣ ಮಂಟಪ. ಆ ಕಲ್ಯಾಣ ಮಂಟಪದಲ್ಲಿ ಅನೇಕ ಆದಿಶಕ್ತಿಯರನ್ನು ನಿಲ್ಲಿಸಿದಂತೆ ಕಾಣುತ್ತಿರುವ ಈ ನಿನ್ನ ಪುತ್ರಿಯರು.
ಇದಕ್ಕೆಲ್ಲ ಮಿಗಿಲಾಗಿ ಅಲ್ಲಿ ಕುಳಿತಿರುವ ಶಿವಭಕ್ತ ಶಿಖಾಮಣಿ ದದೀಚಿಯೇ ಮೊದಲಾದ ಋಷಿಗಳಿಂದ ಕೂಡಿದ ಈ ನಿನ್ನ ಕಲ್ಯಾಣ ಮಂಟಪದ ವೈಭವವನ್ನು ಏನೆಂದು ಹೇಳಲಿ. ಮುಂದುವರಿ ದಕ್ಷ ಬ್ರಹ್ಮ, ಈ ತ್ರಿಮೂರ್ತಿಗಳನ್ನು ಮುಂದಿಟ್ಟು ನಿನ್ನ ಸುತಿಯರಿಗೆ ವಿವಾಹ ಮಾಡು. ಸಂತೋಷ ಭರಿತನಾದನು ನಿಮ್ಮ ಆಶೀರ್ವಾದ ಬಲದಿಂದ ಒಡೆದೇವ. ನೆರೆದರಿ ಸುರಗಂಧರ್ವರು ನನ್ನ ಮುದ್ದು ಮಕ್ಕಳ ವಿವಾಹಕ್ಕಾಗಿ, ಅದೊಂದು ಈ ದಕ್ಷ ಬ್ರಹ್ಮನ ಜಾಮಾತ ಭಾಗ್ಯ. ಮುಂದುವರಿ ದಕ್ಷ ಬ್ರಹ್ಮ, ನಿನ್ನ ಮಕ್ಕಳ ಮಂಗಳ ಕಾರ್ಯದಲ್ಲಿ ಕಲವೆತ್ತ ರಾಜ ಹಂಸಿನಿಯ ಮರಿಗಳಂತೆ ರಾರಾಜಿಸುತ್ತಿರುವ ಈ ನಿನ್ನ ಮುದ್ದು ಮಕ್ಕಳ ಮಂಗಳ ಸೂತ್ರಕ್ಕೆ ಮಂಗಳವಾಗಲಿ. ಸಂತೋಷ ಭರಿತರಾದನು ತಮ್ಮ ಆಶೀರ್ವಾದ ಬಲದಿಂದ ವಟುದೇವ. ಮಧುವಣಿಗರನ್ನು ಮಾತನಾಡಿಸುವೆನು. ಹೆಸರಾಂತ ಋಷಿಗಳು ಸರ್ವೇಶ್ವರನೆಂದು ಕರೆಯುತ್ತಿರುವರ ಪರಮೇಶ್ವರನನ್ನು, ಅವನಲ್ಲವೇ ನನ್ನ ಮುದ್ದು ಮಗಳಾದ ಸತಿಗೆ ಮಧುವಣಿಗನಾಗಬೇಕು. ಈ ವಿಚಾರದಲ್ಲಿ ತಮ್ಮ ಅಭಿಪ್ರಾಯವೇನು ಭೃಗುದೇವ? ನನ್ನ ಅಭಿಪ್ರಾಯ ಅವನೇನು ನಿನಗೆ ಸರ್ವೇಶ್ವರನು ಅಥವಾ ಅವನು ನಿನಗೆ ಜಾಮಾತನು? ಅದೊಂದು ವಿಷಯವು ನನಗೆ ತಿಳಿಯದು. ಸಕಲ ಸುರಗಂಧರ್ವರಿಗೆ ಆಧಿಪತಿಯಾಗಿ ರಾಜಸಾದಿ ವೇದಗಳಿಗೆ ದೇವನಾಗಿ ಅನೇಕ ಬ್ರಹ್ಮಯೋಗಿಗಳಿಗೆ ಬ್ರಹ್ಮನಾಗಿ ಮೆರೆಯುತ್ತಿರುವ ಸಕಲ ಲೋಕಗಳ ಪ್ರಜಾಪ್ರಭುತ್ವಕ್ಕೆ ಪ್ರತಿನಿಧಿಯಾಗಿ ಮೆರೆಯುತ್ತಿರುವ ನಿನ್ನ ಅಭಿಷ್ಟವೇ ನನ್ನ ಅಭಿಷ್ಟ ರಾಜೇಂದ್ರ. ಶಾಂತಿಯಿಂದ ನೀ ನೋಡು ಭೃಗುದೇವ. ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸಿರುವಾಗ ನೀನಾಗಿರುವೆಯೇ ನನಗೆ ಕಾರಣ ಕರ್ತನಾದ ಅಮಾತ್ಯ. ಅಲ್ಲದೆ ನನ್ನ ಪಂಚಭೂತ ಕರ್ಮದನು ಬಂಧವನ್ನು ನುಗ್ಗೊತ್ತಿ ಕಳೆಯುವಾಗ ನೀನಾಗಿರುವೆಯೇ ನನಗೆ ಮೋಕ್ಷಪತಿಯಾದ ಗುರುದೇವ. ಆದ್ದರಿಂದ ನೀನಲ್ಲದೆ ನನಗೆ ಮತ್ತಾರು ಹಿತೈಷಿಗಳು? ಆಲೋಚಿಸುದ ವೀರ, ನಾನು ನಿನ್ನ ಹಿತೈಷಿಯಾದೆನು ನಿನ್ನ ಅಂತರಂಗದ ಆಲೋಚನೆಯ ಮನೆಯಲ್ಲಿ. ಇದೀಗ ದಕ್ಷ ಮಂದಿರವು ಅನೇಕ ವೈಭವದಿಂದ ಕೂಡಿದ ಸಿರಿಯಾಗಿರುವುದು. ಆದ್ದರಿಂದಲೇ 3 ಲೋಕಗಳ ಸಿರಿ ಸಂಪತ್ತುಗಳಿಂದ ಕೂಡಿದ ಈ ನನ್ನ ಮನೆಯಲ್ಲಿ ಕಾರ್ಯವನ್ನು ಆಗ ಮಾಡಬೇಕು. ನೆರವೇರಿಸಿ ನಿನ್ನ ಸುತೆಯರ ಕಲ್ಯಾಣವನ್ನು ಘನಗಂಭೀರವಾದ ಸರದಿಯಂತೆ ಶಾಂತವಾಗಿ ಪ್ರಶಾಂತವಾಗಿ ರಂಜಿಸುವ ಈ ನಿನ್ನ ಮಂದಿರದ ಸರದಿಯಲ್ಲಿ ಈಜಾಡಲ ನಿನ್ನ ಬಹುಮಂದಿ ಪುತ್ರಿಯರು. ಮಹಾರಾಜ್ಞೆ. ತಥಾಸ್ತು. ಎಲೆ ಬಾಲಶಂಕರನೇ, ಬಾ, ನಿನಗುಂಟು ನನ್ನ ಸುತಿಯರ ಕಲ್ಯಾಣ ಮಂಟಪದಲ್ಲಿ ಒಂದು ಅಗ್ರಸ್ಥಾನ. ಇದಕ್ಕೆ ದಯಮಾಡಿ ಸಮ್ಮತಿಸುವೆಯಾ? ನನಗುಂಟು ದಕ್ಷ ಜಾತಿಯರ ಪ್ರೇಮ. ಅದ್ಯಾವ ಸತೆ ನಿಲ್ಲುವಳೋ ನನ್ನ ಪ್ರಣಯ ಪ್ರೇಮಕ್ಕೆ ದಕ್ಷಪತಿ. ಅವಳೇ ನನ್ನ ಕಿರಿಯ ಮಗಳು ಸತಿಯೆಂಬ ಸುರ ಸುಂದರಿ. ಸಂತೋಷವಾಯಿತೇ ಸಾಂಬಶಿವ? ಸತಿಗಾಗಿ ನಾ ಬಂದೆ ನಿಮ್ಮಲ್ಲಿನ ವಿವಾಹ ಮಂಟಪಕ್ಕೆ. ಸತಿ ಎಂದರೆ ಮನ ಹಿಗ್ಗುವುದು. ಸತಿಯಾದಳ ಕೈಲಾಸಕ್ಕೆ ರಾಣಿ. ಅಮರರ ದೇಶದಿ ಮೆರೆಯುವ
ಹೃದಯ ಸೌಭಾಗ್ಯದಿಂದ ಸೇವಾ ದಕ್ಷ ಲೋಕವಿದು. ಅಮಿತ ಗುಣಮತಿಯ ನಿಪಸತಿ, ಅಮಿತ ಗುಣಮತಿಯ ನಿಪಸತಿ, ಸಮವಿಲಾಸದ ಕೀರ್ತಿ ಅಮರ ಲೋಕದ ಜ್ಯೋತಿ. ದಕ್ಷಪತಿ, ಅಮರ ಲೋಕದ ಜ್ಯೋತಿಯಾದ ರಾಸತಿ ಎಂಬ ನಿನ್ನ ಮಗಳು. ಇದನ್ನು ವಿವೇಕಿಸಿದ ನೀನೇ ಭಾಗ್ಯಶಾಲಿಯು. ಧನ್ಯನಾದನು ಜನಾರ್ದನ ದೇವ. ದಕ್ಷೇಂದ್ರ ತುರತೀರ ಗುಣ ಸಾಂದ್ರನೇ, ದಕ್ಷಾಧಿಪತಿ ದೇವನೇ. ದಕ್ಷೇಂದ್ರ ತುರತೀರ ಗುಣ ಸಾಂದ್ರನೇ, ದಕ್ಷಾಧಿಪತಿ ದೇವನೇ. ಅಕ್ಷ ಸುಮಾಲೆಗೆ ದಕ್ಷತೆಯಿಂದಲೇ, ಅಕ್ಷ ಸುಮಾಲೆಗೆ ದಕ್ಷತೆಯಿಂದಲೇ ಶಾಂತತೆಯಂ ಶಾಂಭವಿಯ ಕರುಣಿಸು. ಶಾಂತತೆಯಂ ಶಾಂಭವಿಯ ಕರುಣಿಸು. ಶಾಂತತೆಯಂ ಶಾಂಭವಿಯ ಕರುಣಿಸು. ದಕ್ಷೇಂದ್ರ ತುರತೀರ ಗುಣ ಸಾಂದ್ರನೇ, ನೀ ದಕ್ಷಾಧಿಪತಿ ದೇವನೇ. ಅಕ್ಷತೆಯಿಂದಲೇ ದೀಕ್ಷಿಸಲ ಸತಿ ಅಕ್ಷಯ ದೇವನ ದೀಕ್ಷಿಸಿ ನೋಡ. ಅಕ್ಷತೆಯಿಂದಲೇ ದೀಕ್ಷಿಸಲ ಸತಿ ಅಕ್ಷಯ ದೇವನ ದೀಕ್ಷಿಸಿ ನೋಡ. ದಾಕ್ಷಾಯಿನಿಯ ಆ ದಾಕ್ಷಾಯಿನಿಯ ಅಕ್ಷ ಸುಪಾಲನೋ, ದಾಕ್ಷಾಯಿನಿಯ ಅಕ್ಷ ಸುಪಾಲನೋ. ಬಾಸುರದಿ ಬಾಸಿಗದಿ ಭಾವಿಸಿ, ಬಾಸುರದಿ ಬಾಸಿಗದಿ ಭಾವಿಸಿ, ಬಾಸುರದಿ ಬಾಸಿಗದಿ ಭಾವಿಸಿ. ದಕ್ಷೇಂದ್ರ ತುರತೀರ ಗುಣ ಸಾಂದ್ರನೇ, ದಕ್ಷಾಧಿಪತಿ ದೇವನೇ, ಪತಿ ದೇವನೇ, ಪತಿ ದೇವನೇ.
ದಕ್ಷದೇವ, ನಿನ್ನ ಸುತೆ ಸತಿ ಎಂಬ ಲೋಕಮಾತೆಯ ಮುನ್ನೋಟವು ಗಾಜಿನ ಕಂಬಕ್ಕೆ ರಸವನ್ನು ತುಂಬಿದಂತೆ ಮನೋಹರವಾಯಿತು. ಆದ್ದರಿಂದ ಶಿವಸತಿಯರು ಒಂದಾಗುವ ಭಕ್ತಿಯನ್ನು ಜಗತ್ತಿಗೆ ಹರಡಿಸಿದ ನೀನೇ ಪುಣ್ಯಶಾಲಿಯೋ. ಇದೆಲ್ಲ ಮೂರು ಮೂರ್ತಿಗಳಾದ ನಮ್ಮ ಕರುಣದಿಂದ ಬ್ರಹ್ಮನ ಮಾತುಗಳನ್ನು ಕೇಳಿದೆಯಾ ಚಾಲ ಬ್ರಹ್ಮ? ಕಾರುಣವೇನು? ಆಕಾಶದ ತುಂತೂರು ಮಳೆಯಂತೆ ಆ ಕರುಣವು ನಿಮ್ಮಿಂದ ಹೊರ ಬೀಳಬೇಕು ಈ ಗಂಧರ್ವರಿಗೆ. ಹೌದು, ಅಲ್ಲಿ ಗಂಧರ್ವಪತಿಯಾದ ವಸುಂಧರನಿ ನನ್ನ ಅನೇಕ ಪುತ್ರಿಯರಲ್ಲಿ ಬಹು ಸೊಬಗಿನಿಂದ ಮೆರೆಯುತ್ತಿರುವ ಪದ್ಮದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು. ಈಡೇರಿ ತನ್ನ ಮನದ ಆಸೆ ಪದ್ಮದೇವಿಯಲ್ಲಿ ಅದ್ಯಾವ ಸಂಬಂಧವೋ ಏನೋ ಹೃದಯ ಗುಟ್ಟಿಸಲಿದಾಡುತ್ತಿರುವುದು. ಸ್ಥಿರನ್ ಹೋಗು ನಿನ್ನ ಮನದಾಸೆಯಲ್ಲಿ ಗಂಧರ್ವ ರಾಜ, ಅಲ್ಲದೆ ಅಲಂಕರಿಸಿ ನಿನ್ನ ಮನದಾಸೆ ಎಂಬ ದೀಪಪೀಠದ ಮೇಲೆ. ಮಧುಮಣಿಗನಾಗು ಚಂದ್ರಮ, ಮಧುವಣಿಗ ತನವನ್ನು ಮನವೆತ್ತಿ ಸಾರುತ್ತಿದೆ ಈ ದಕ್ಷ ಲೋಕದಲ್ಲಿ. ಆ ಭಾಗ್ಯವನ್ನು ನೀವು ತಾನೇ ಕರುಣಿಸಬೇಕು ದಕ್ಷದೇವ. ಜೋಮೋದಲಾಗು ದಕ್ಷ ಲೋಕಕ್ಕೆ ಕುಮದ ಮಿತ್ರ, ನಿನಗಾಗಿ ಜನಿಸಿರುವಳ ರೋಹಿಣಾ ದೇವಿ, ಅಲ್ಲದೆ ನಿನಗೆ 27 ಮಂದಿ ಪುತ್ರಿಯರನ್ನು ವಿವಾಹ ಮಾಡಿಕೊಡುವೆನು. ಕುಡಿಯರೆ ತನ್ನ ಮನದಾಸ ಮಂದಾರ ಒಲ್ಲೆಯ ಹಸುರೆಂಬು ತೆರನಂತೆ ಒಂದಾದ ಪ್ರಣಯ ಪ್ರೇಮವು ಅದೇಕೆ ಅದೇಕೆ ಹಲವಾರು ಅಂಗಗಳಲ್ಲಿ ಜನಿಸಿತು. ಪ್ರಣಯ ಒಂದು, ಪ್ರೇಮ ಹಲವಾರು, ಅಂಗ ಅನಂತ ರೂಪ. ಚಂದ್ರಮ, ಇದು ನಿನಗೆ ನೆನಪಿನಲ್ಲಿರಲಿ. ನನ್ನ ಪ್ರೇಮ ಪ್ರೇಮಿಯರಲ್ಲಿ ನಿನಗೆ ಸಮಾನತೆ ಧರ್ಮವಿರಬೇಕು. ಅಲ್ಲದೆ ದಗದಗಿಸಲ್ ಕಾಲೋಜ್ಞಿಯಂ ದಗದಗಿಸಿ ಮೆರೆಯಲ್ ಭಯಂಕರ ಭೈರವಿಯ ಸೋಲದಿ ದಗದಗಿಸು ಈ ದಕ್ಷ ವೀರನ, ದಗದಗಿಸು ಈ ದಕ್ಷ ವೀರನ ಗೋಢ ಪ್ರತಿಜ್ಞೆಯಂ ಸೈರಿಸೋ ಒಮಿದ ಮಿತ್ರ. ಇದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ದಕ್ಷದೇವ, ನೀನಲ್ಲವೇ ದೇವತೆಗಳಲ್ಲಿ ವಿವೇಕಶಾಲಿಯು. ಆದ್ದರಿಂದ ದೇವದೇವನಾದ ಪರಶಿವನನ್ನು ನಿನ್ನ ಜಾಮಾತನನ್ನಾಗಿ ಮಾಡಿಕೊಂಡು ನಿನ್ನ ಕೃತಜ್ಞತೆಯನ್ನು ಅರ್ಪಿಸು. ಸುರನೊಳಗೆ ತಪಫಲದಿಂದ ಮೆರೆಯುವೆ ನನಗೆ ಸಮಾನರಾಗಿಯೇ ಧರೆಯೊಳಗೆ ಸುರನೊಳಗೆ ಸುರನ ಮಾತಿಗೆ ಬೆದರುವೆ ಏಕೆ ಸುರನು ನನಗೆ ಸರಿ ಸಾಟಿಗೆ ಸುರನ ಮಾತಿಗೆ ಬೆದರುವೆ ಏಕೆ ಸುರನು ನನಗೆ ಸರಿ ಸಾಟಿಗೆ ಸಮನ ಪ್ರಿಯದೈ ಧರೆಯೊಳಗೆ ಸಮನ ಪ್ರಿಯದೈ ಧರೆಯೊಳಗೆ ತಪಫಲದಿಂದ ಮೆರೆಯುವೆ ನನಗೆ ಸಮಾನರಾಗಿಯೇ ಧರೆಯೊಳಗೆ ಸುರನೊಳಗೆ ಧರೆಯೊಳಗೆ ಧರೆಯೊಳಗೆ ಸುರನೊಳಗೆ ಸುರನ ಮಾತಿಗೆ ಬೆದರುವೆ ಏಕೆ ಸುರನು ನನಗೆ ಸರಿ ಸಾಟಿಗೆ ಸುರನ ಮಾತಿಗೆ ಬೆದರುವೆ ಏಕೆ ಸುರನು ನನಗೆ ಸರಿ ಸಾಟಿಗೆ ಸಮನ ಪ್ರಿಯದೈ ಧರೆಯೊಳಗೆ ಸಮನ ಪ್ರಿಯದೈ ಧರೆಯೊಳಗೆ ತಪಫಲದಿಂದ ಮೆರೆಯುವೆ ಸಮಾನರಾಗಿಯೇ ಧರೆಯೊಳಗೆ ಸುರನೊಳಗೆ
ಧರೆಯೊಳಗೆ ಸುರರೊಳಗೆ ಈ ದೇವತೆಗಳ ಮಾತನ್ನು ನಂಬಬೇಡದ ಸಮೀರ. ಬ್ರಹ್ಮನು ಹಳೆಯ ದಿನದ ವೈದಿಕ, ಜನಾರ್ದನನು ಮಾಯಾವಿ. ಇವರ ಮಾತುಗಳನ್ನು ನಂಬಬೇಡದ ಚವೀರ. ಮೃಗದೇವ, ನಂಬಿದರೆ ನಂಬು, ಬಿಟ್ಟರೆ ಬಿಡು. ಜನಾರ್ದನ, ನಿನ್ನ ಮಾಯಾಜಾಲವು ನನ್ನಲ್ಲಿ ಫಲಿಸದು. ಶಾಂತನಾಗು ಮೃಗದೇವ, ಮುಂದೆ ಅದು ನಿನಗೆ ಗೊತ್ತಾಗುವುದು. ದೇವತೆಗಳಿಂದ ಗೊತ್ತಾಗಬೇಕಾದ ಕಾರ್ಯ ಬಂದಿಲ್ಲ. ಈ ಭೃಗುಋಷಿಗೆ ದಕ್ಷಲೋಕದಲ್ಲಿ ಕಾಲವು ಸಮೀಪಿಸಿತು. ನಾಗಸರ್ಪರತ್ನದ ಎಡೆಯಂತೆ ದೇವನಾರಿಯರು ಆರತಿ ನೀಡಿದು ಶಿವಸತಿಯರ ವಿವಾಹದಲ್ಲಿ ಹಾರೈಸುತ್ತಿರುವರು. ಎಲ್ಲರೂ ಶಾಂತತೆಯಿಂದ ವರ್ತಿಸಬೇಕು. ಶಿವಭಕ್ತ ಶಿಖಾಮಣಿಯಾದ ದಧೀಚಿ ಋಷಿಗಳೇ, ನಿಮ್ಮ ಶುಭಮುಹೂರ್ತಕ್ಕೆ ನಾನು ನಮಸ್ಕರಿಸುವೆನು. ಎಲೆ ಸೌಭಾಗ್ಯಶಾಲಿನಿಯರೇ, ಮದವನ ಗಿತ್ತಿಯರ ಮುದ್ದಾದ ಹಸ್ತವು ಹೂಮಾಲೆಗಳಿಂದ ರಂಜಿಸಲಿ. ಆ ಸುವರ್ಣ ಸಚಿತವಾದ ದಿವ್ಯಪೀಠದ ಮೇಲೆ ಶೋಭಿಸುತ್ತಿರುವ ನಿಮ್ಮ ನಿಮ್ಮ ಪ್ರಣಯ ಪ್ರೇಮಿಗಳ ಕೊರಳಿನಲ್ಲಿ ರಂಜಿಸಲಿ ನಿಮ್ಮ ನಿಮ್ಮ ಪ್ರೇಮದ ಹೂಮಾಲೆಗಳು. ಕಲ್ಯಾಣವೋ ಶುಭ ಕಲ್ಯಾಣವೋ ಕಲ್ಯಾಣವೋ
ಸುರ ಸಮುದಯವು ಹೋದ ಪರಮ ವಿನೋದ ಮಧುರ ಸುರ ಸಮುದಯವು ಅನುಜಯರ ಅವರ ಸುಮಮಾಲೆಗಳು ಕರದಿ ಮೆರೆಯುತ್ತಿದೆ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಸುಂದರ ಹರಿಹರ ಸುರಪತಿ ಸುಧಾಕರ ಭೃಗುವರ ತದಿಮಿಕರ ಮಂದಿರ ದಿನಕರ ಪರ್ವತ ಕನ ಅಲ ತರ ತರ ಮೇ ದೇವ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ನೋದಿಸುವ ಸುರ ಮಧುವನಿಗರ ಶಿಬಿರ ನೋದಿಸುವ ಸುರ ಮಧುವನಿಗರ ಶಿಬಿರ ಗಜ ದುರುಗ ವಿಧ ವಿಧ ತೆರೆ ಮಧುರ ಭೂಮಿ ಒಳಗೆ ಬೆಳಗುವ ಪರಿವಿವರ ರಾಧಿಕರನು ಪ್ರೇಮೆಗೊಳಿಸಲಿರುವ ತೆರ ಸುರ ಸುಮಧುರ ನಿಲಯ ಇದು ಮನಗೆ ಮುದವ ಪಡುವ ಸಮುದ ಪರಿಮಳ ವಿರೋಧಿಸುವ ಮೋಹ ಪ್ರತಿಕರ ಗಣ ಭವ ಸುವ ದಯ ಶುಭ ದಿನದ ಸಮುದಯವು ಶುಭ ದಯ ಶುಭ ದಿನದ ಸಮುದಯವು ಶುಭ ದಯ ಶುಭ ದಿನದ ಸಮುದಯವು ಹೋದ ಪರಮ ವಿನೋದ ಮಧುರ ಸುರದ ಉದಯವಿದೆ ನೋದಿಸುವ ಸುರ ಮಧುವನಿಗರ ಶಿಬಿರ ನೋದಿಸುವ ಸುರ ಮಧುವನಿಗರ ಶಿಬಿರ ಗಜ ದುರುಗ ವಿಧ ವಿಧ ತೆರೆ ಮಧುರ ಭೂಮಿ ಒಳಗೆ ಬೆಳಗುವ ಪರಿವಿವರ ನದಿಕರನು ಪ್ರೇಮೆಗೊಳಿಸಲಿರುವ ತೆರ ಸುರ ಸುಮಧುರ ನಿಲಯ ಇದು ಮನಗೆ ಮುದವ ಕೊಡುವ ಸಮುದ ಪರಿಮಳ ವಿರೋಧಿಸುವ ಮೋಹ ಪ್ರತಿಕರ ಗಣ ವಿಭವ ಶುಭ ದಯ ಶುಭ ದಿನದ ಸಮುದಯವು ಶುಭ ದಯ ಶುಭ ದಿನದ ಸಮುದಯವು ಹೋದ ಪರಮ ವಿನೋದ ಮಧುರ ಸುರದ ಯವಿದೆ ಕನಕಾದಿ ಪರಶಿವನು ನಿನಗಾಗಿ ಕುಳಿತಿರುವ ಕನಕಾದಿ ಪರಶಿವನು ನಿನಗಾಗಿ ಕುಳಿತಿರುವ ಈ ಶುಭ ವೇಳೆಯಲ್ಲಿ
ರೋಹಿಣಿ ನಿನಗಾಗಿ ಕಾಯುತ್ತಲಿರುವನು ರೋಹಿಣಿ ನಿನಗಾಗಿ ಕಾಯುತ್ತಲಿರುವನು ನಮ್ಮಯಲ್ಲಿ ಮಿಲನ ನಮ್ಮಲ್ಲಿ ಮಿಲನ ಬಂದಿದೆ
ಶಂಕರನೇ ಜಯ ವಿಶ್ವೇಶ್ವರನೇ ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ ದಕ್ಷ ಬ್ರಹ್ಮನ ಸುತೆಯರನ್ನು ಕಲ್ಯಾಣವಾದ ಗಂಧರ್ವರು ತಮ್ಮ ತಮ್ಮ ಲೋಕಗಳನ್ನು ಸೇರುತ್ತಿರುವರು. ಅದರಲ್ಲಿ ಚಂದ್ರಮನು ತನ್ನ ಎಲ್ಲ ಪತ್ನಿಯರನ್ನು ಚಂದ್ರಲೋಕಕ್ಕೆ ಕಳುಹಿಸಿ ಅವರಲ್ಲಿ ಸುರಸುಂದರಿಯಾದ ರೋಹಿಣಿಯೊಡನೆ ತನ್ನ ಹೆಚ್ಚಾದ ಪ್ರೇಮವನ್ನು ಬೀರಿ ಶಿವಮೇರುವಿನ ದರ್ಶನಾರ್ಥಕ್ಕಾಗಿ ಹೊರಟಿರುವನು. ಆದರೆ ತನ್ನ ಎಲ್ಲ ಸುತಿಯರಲ್ಲಿಯೂ ಸಮಾನ ಧರ್ಮದಿಂದಿರಬೇಕೆಂದು ಆಜ್ಞೆ ಮಾಡಿದ ದಕ್ಷ ಬ್ರಹ್ಮನು ಇದರಿಂದ ಕುಪಿತನಾದರೂ ಆಗಬಹುದು. ಇರಲಿ, ನಾನೀಗಲೇ ಹೋಗಿ ಮುಂದಾಗುವ ಚಂದ್ರಮನ ಪರಿಭವವನ್ನು ನೋಡುವೆನು. ಮಹಾದೇವ ಮಹಾದೇವ. ರಜತಗಿರಿ ನಿಲಯ ಸಂಭೋ ಪಾರ್ವತಿ ಹೃದಯ ವಲ್ಲಭ ಚಂದ್ರಮೌಳೆ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ. ಮಹಾದೇವ ಮಹಾದೇವ.
ಜಡೆಯೊಳು ಗಂಗೆಯು ಮುಡಿಯೊಳು ಸದಿಯು ಕೊರಳಲಿ ನಾಗನ ಧರಿಸಿಹನ ಮಾರ ಅರನೆ ಕೃಪೆಯ ಕರುಣಿಸು ಮಾರ ಅರನೆ ಕೃಪೆಯ ಕರುಣಿಸು ಓಂಕಾರನಾದ ಪ್ರಿಯ ಸದಯ ಓಂಕಾರನಾದ ಪ್ರಿಯ ಸದಯ ಪರಸಪ್ತ ಸಂಗೀತ ಗಾನವು ಲಯ ಭರಿತ ಗಣತಾಳ ಮೇಳದೊಳು ಪರಸಪ್ತ ಸಂಗೀತ ಗಾನದೊಳು ಲಯ ಭರಿತ ಗಣತಾಳ ಮೇಳದೊಳು ಪುರಾದಿ ಗಂಧರ್ವ ರಾಗದೊಳು ಪುರಾದಿ ಗಂಧರ್ವ